ಪದ್ಮತ್ತೆ ಸಖತ್ತಾಗಿ ಕಾಣಿಸ್ತಿದ್ದೀರಾ ಕಣ್ರಿ. ಸೀರೆ ಕಲ್ಲರ್ ಅಂತೂ ಅಲ್ಟಿಯಾಗಿದೆ. ಅಯ್ಯೋ ಬೆಳೆ, ಇದು ಅಶ್ವಿನಿ ಕಣೆ, ತಗೊಬಂದಿಟ್ಟಿದ್ದು. ಉಪ್ಸ ಗಿಪ್ಸ ಎಲ್ಲ ಅದೇ ಹೊಲಿಸ್ಕೊಟ್ಟಿದ್ದು ಕಣೆ. ಇದೇ ಹಾಕೋಬೇಕು, ಇದೇ ಬಟ್ಟೆ ಹಾಕೋ, ಇದೇ ಸರ, ಇದೇ ಬಳೆ ಹಾಕಬೇಕು ಅಂತ ಸರಿ ಮಾಡಿ ಇಟ್ಕೊಟ್ಟು ಹೋಗ್ಯದೆ. ನಾ ಹೇಳಿದೆ, ಓ ಮಾರೈತಿ, ನಂಗೆ ಇವೆಲ್ಲ ಉಟ್ಕೊಂಡು ಕೆಲಸ ಮಾಡೋಕ್ಕಾಗ್ತದಾನೆ ಪುಣ್ಯಾತ್ಕಿತಿ ಅಂದರೆ, ಇಲ್ಲೇ ಇಲ್ಲ, ನೀ ಇದೇ ಉಡ್ಬೇಕು ಅಂತ ಕೂತಿದ್ದು ಕಣೆ. ಇನ್ನೆಂತ ಮಾಡೋದ, ಮತ್ತು ಮನೆಗೆ ಬತ್ತಾದೆ ಅದಕ್ಕೆ ಬೇಜಾರಾದ್ರೆ ಅಂತ ಹ್ಞೂ ಅಂತ ಹುಟ್ಟಿದ ಕಣೆ. ಥರ ಬಿರಿ ಕಣೆ, ಎಲ್ಲ ಚುಸ್ದಂಗೆ ಆಗೋದು. ಬಿರಿನೂ ಇಲ್ಲ, ಭಾರಿನೂ ಇಲ್ಲ, ಭಾರಿಗನ ಕಾಣಿಸ್ತಾ ಇದೆಯಾ. ಆದರೆ ಕೈಗದೆ ಅಂತ ನೇತು ಹಾಕೊಂಡಿಯೇ, ಅದೆಲ್ಲ ಹುಡುಗಿಯರು ಹಾಕೊಳ್ಳೋದು. ನಿಂಗದು ಘನ ಕಾಣಿಸ್ತಿಲ್ಲ. ಅಯ್ಯೋ ಶಾಲಿನಿ ಅತ್ತೆ ಚಂದ ಅದೆ ಅದು. ಅಶ್ವಿನಿ ಸೆಲೆಕ್ಷನ್ ಅಂದರೆ ಸೆಲೆಕ್ಷನ್ ಮಾತ್ರ. ಥೋ ಇದಾ, ನೀವು ಅತ್ತೆ ಸೊಸೆ ಹುಚ್ಚಾಳಾಗಿತ್ತು. ಹಾಂ, ಪ್ಯಾಸನಿ ಬೆಂಕಿ ಬಿತ್ತು. ನಾ ಇವೆಲ್ಲ ಹಾಕಿ ತಿರುಗ್ತೀನನ್ರಿ. ಇದಾ ನಮ್ಮ ಅಣ್ಣಯ್ಯನ ಸೊಸೆ ಅದು ಎಂಥದ್ದು ನುಕ್ಲೆಸ್ ಇಟ್ಕೊಂಡದಂತೆ. ಅದೀಗ ಬ್ಯೂಟಿ ಪಾರ್ಲರಿಗೆ ಹೋಗ್ಯದೆ ಸೀರೆ ಉಡ್ಸ್ಕೊಬರೋಕ್ಕೆ. ಅಯ್ಯೋ ಅದೇ ಇಲ್ಲೆಲ್ಲರೂ ಇಟ್ಟರೆ ಹುಡುಗರು ಮಕ್ಕಳು ತೊಗ್ದು ಎಲ್ಲರೂ ಹಾಕಿಕ್ಯಾರು. ಮತ್ತೆ ಎಲ್ಲರೂ ಕಲ್ಕಿಳ್ದೋದ್ರೆ ಎಂತ ಮಾಡೋದು, 3-4 ಲಕ್ಷದ್ದು ಒಂಚೂರು ಜೋಪಾನ ಮಾಡಿ ನಿಮ್ಮ ಬೀರುವಳಿ ಇಡ್ರಿ ಅಂತ. ನಾ ಬೀರಲ್ಲಿ ಹಾಕಿ ತುರ್ಕಕ್ಕೆ ಆ ಬೀರಲ್ಲಿ ಜಾಗನೇ ಇಲ್ಲ ಕಣೆ. ಮತ್ತು ಅದು ಬೀಗದ ಕೈ ಎಲ್ಲ ಹಾಕಿನ ಏನು, ಅದಕ್ಕೆ ಬೇಡ ಪುನದ್ಕಿತಿ ಕೊಡಿಲಿ, ನಾನೇ ನನ್ನ ಹತ್ರ ಇಟ್ಕೊ ಓಡಾಡ್ತೀನಿ ಅಂತ ಇಟ್ಕೊಂಡಿರೋದು. ಇನ್ನೇನು ಬಂತೇನೋ ಅದು, ಅದಕ್ಕೆ ಕೊಡ್ಬೇಕು. ಫ್ಯಾಸನಿಗೆ ಹೋದ್ರಿ ನೀವು ಅತ್ತೆ ಸೊಸೆ. ಹೌದಾನೆ ಪುಣ್ಯಾತ್ಕಿತ್ತೆ, ನಾನೇನ ನಿಜ ನೇತಾಕೊಂಡಿಯ ಅನ್ಕೊಂಡೆ. ಆದ್ರೆ ಈ ಸೀರೆ ಕಲರ್ ಕಾಂಬಿನೇಷನ್ಗೆ ಆ ಬ್ಯಾಗ್ ಸಖತ್ತಾಗಿ ಸೂಟ್ ಆಗ್ತಾ ಇದೆ. ಅಲ್ಲೇ ಪದ್ಮ, ಈಗ ಪುಟ್ಟಕ್ಕನೇ ಕಾಲು ತೊಳಿಬೇಕಾನೆ. ನಿಮ್ಮ ಕಡೆ ಯಾರ ನೆಂಟರು ಹುಡುಗಿಯರ್ಗೆ ತೊಳಿತಾರಂತಲ್ಲ, ತೊಳಿಲೇ ಹಾಕ್ಲಾಗ ಮಾರೈತಿ. ಲಕ್ಷ್ಮಕ್ಕ ನೀವು ಸುಮ್ಮನಿರಿ, ಅವು ಮಾಡೋದು ಗೊತ್ತಲ್ಲ. ಈಗ ಬಂದವೆ, ಈಗೇನು ತಿನ್ಕೂ ಹೊರಡ್ತವೆ ಏನು. ಅವು ಸೊಡ್ಡಿಗೆ ವಾಲ್ ಹೆಟ್ಟಿತ್ತು, ಅವು ಸುದ್ದಿ ಹತ್ಬೇಡಿ ನನಗೆ, ಸುಮ್ಮನಿರಿ. ಮತ್ತು ಕಾಲು ತೊಳಿಯಕ್ಕೆ ನಿಲ್ಲಿಸ್ಬೇಕಂತವನ. ಪುಟ್ಟಕ್ಕೆ ಎತ್ಲಾಗ ಹೋತಾ, ಪುಟ್ಟಕ್ಕನೇ ಕಾಲು ತೊಳಿಬೇಕು. ಮತ್ತಿಲ್ಲ ನಮ್ಮನೆ ಅಶ್ವಿನಿಗೆ ಬೇಜಾರಾಗ್ತದೆ. ಪುಟ್ಟಕ್ಕ ಅಲ್ಲೇ ಎಲ್ಲ ಮುಂದ್ಗಡೆ ಹೋತೇನಾ? ಅಲ್ಲ ಅದಕ್ಕೂ ಏನು ಮನ್ಸಿರ್ಲ. ಮತ್ತು ನಿಮ್ಮ ಕಡೆ ನೆಂಟರು ಯಾರೋ ತೊಳಿತೀನಿ ಅಂದರೆ ಅದ್ಲಾಗ ತೊಳೆದ್ರೆ ತೊಳ್ಕೊಂಡ್ಲಿ ಅಂತ ಜ್ಞಾನ ಮಾಡಿದೆ. ಅವು ಸೊಡ್ಡಿಗೆ ವಾಲ್ ಹೆಟ್ಟಿದ್ದು, ಸುಮ್ಮನಿರ್ರಿ ಲಕ್ಷ್ಮಕ್ಕ, ನೀವು ಹಾಗೆ ಮಾಡ್ತೀರಾ. ಅದೇ ಮತ್ತೆ ಸಾಲಿನಿ ಅಕ್ಕ, ನೀವೇ ಸಮಕಂಡ್ರಿ. ಅಲ್ರಿ ಪದ್ಮತ್ತೆ, ಆ ಥರ ಊಟ ಮಾಡಿಸಿರಲ್ಲ, 350 ಜನಕ್ಕೆ ಅಡುಗೆ ಮಾಡಿಸಿರಾ, ಎಂಥಷ್ಟು ಜನ ಬರ್ತಾರ? ಯಾರ್ರಿ ಮರ್ರ ನಿಮಗೆ ಹೇಳಿದ? ನಮಗೆಲ್ಲ ಒಂದು ಮಾತು ಹತ್ಲಾಗ ಊರು ಮನೆಯವ್ರಿಗೆ ಕೇಳಿ ಮಾಡಿಸೋದಲ್ಲ. ಅಯ್ಯೋ ಚರಣ, ನಿನ್ನ ಚಂದ್ರಮಾವ ಕಣ, ನಾ ಬೇಡೇ ಬೇಡ ಅಂದಿದ್ದೆ. 150 ಜನಕ್ಕೆ ಮಟನ್ ನೋಡಿ, ಅಲ್ಲಿ ಕುದಿ ಬತ್ತಾದ ಇಷ್ಟು ದೊಡ್ಡ ತಂಬಾಳೆಲಿ ಚಿಕನ್ನು, ಬಿರಿಯಾನಿ, ಕಬಾಬು, ಮೀನು ಫ್ರೈ ತಿನ್ನೋರು ಯಾರದ? ಅದು ನೋಡಿದ್ರೆ ಒಂದು ವಾರ ಹುಳಿ ಮಾಂಸ ಬೇಡ ಅನಿಸ್ತದೆ. ನಿಂಗೆ ನೋಡಿ ಈಗ ಅನ್ಸೋದಷ್ಟೇ. ಇವತ್ತು ತಿನ್ನಕ್ಕೆ ಸೇರಲ್ಲ, ನಾಳೆಯಿಂದ ಅಯ್ಯೋ ಒಂಚೂರು ಇದ್ದಿದ್ರೆ ಗನಾಗತ್ತಿತ್ತು ಅನಿಸ್ತದೆ. ಎಲ್ಲರ ಮನೆ ಫಂಕ್ಷನ್ ಮಾಡಿದಾಗಲೂ ಹಂಗೆ ಕಣೆ, ಅದು ನೋಡೊಂಥರ ಬೇಡ ಅನ್ಸೋದು. ಮಾರನೇ ದಿನ ಅಯ್ಯೋ ಇದ್ದಿದ್ರೆ ತಿನ್ಬೋದಿತ್ತಲ್ಲ ಅನ್ಸೋದು. ಆದ್ರೆ ಭಾರಿ ಆಯ್ತು, ನಮ್ಮನೇಲಿ ಇವರು ಅಂತಿದ್ರು ಅದು ಎಂತಕ್ಕೆ ಅಷ್ಟು ಜನಕ್ಕೆ ಆರ್ಡ್ರ್ ಕೊಟ್ಟಿದ್ದ ಅಂತ. ಮತ್ತು ಇವನು ಅಡುಗೆ ಒಂದು ಸ್ವಲ್ಪ ಕಾಸ್ಟ್ಲಿನೇ ಅಲ್ಲನೇ. ಅಯ್ಯೋ ನನ್ನ ಮಾತು ಎಲ್ಲಿ ಕೇಳ್ತಾರೆ ಅಪ್ಪ ಮಕ್ಕಳು. ಎಲ್ಲ ಒಂಥರ ಎಂಥದ್ದು ಇದರಲ್ಲೇ ಮಾಡಿಸ್ಬೇಕು ಅಂತ ಮಾಡಿಸಿದಪ್ಪ. ಎಲ್ಲ ಅವೇ ಅಪ್ಪ ಮಗಳಿದೆ. ಅಲ್ಲ ಅಲ್ಲಿ ಅಂತ ಅದು ನೀರಿಟ್ಟಿರಲ್ಲ, ಉಪ್ಪು ಅಂದರೆ ಉಪ್ಪು. ಏ ಬಾ, ನಾನು ಕುಡ್ದೆ ನಂಗೊಂಥರ ವಾಂತಿ ಬರಂಗೆ ಆಗ್ತಾ ಇದೆ. ಎಂಥ ನೀರದ? ಚೆಲ್ಬಾರ್ದಾನೆ ಪದ್ಮ? ಏನಿರ್ರಿ ಮರ್ರ. ಅಯ್ಯೋ ಚಂದ್ರಮಾವ, ಅದೇ ಆ ತಂಬಾಳಲ್ಲಿತ್ತಲ್ಲ ಆ ನೀರು ಕುಡ್ದಿದ್ದ ನೀವ? ಹೂನೆ ಬೆಳ್ಳಿ, ಅದೇ ನೀರ. ಥೋ, ನಾನೀಗ ಅದು ಬಲ್ಗಡೆ ಬರೋರ್ಗಂತ ನೀರಿಗೆ ಒಂಚೂರು ಉಪ್ಪಾಕಿ ಇಟ್ಟಿದ್ದೆ, ನೀವು ಅದೇ ಕುಡಿದ್ರೆ ಏನೋ? ಅಯ್ಯೋ ಬೆಳ್ಳಿ, ನಾಗೆಲ್ಲ ನಮ್ಮ ಕಾಲದಲ್ಲಿ ಹಾಗೆ ಅಲ್ಲನೇ. ಯಾರ್ಯಾರು ನೆಂಟರು ಊಟಕ್ಕೆ ಬಲ್ಗಡೆ ಬರ್ತಾರೆ ಅಂದರೆ ಅವ್ರನ್ನ ಗೋಳಚ್ಕೊ ತಿನ್ನೋದು. ಈಗೆಲ್ಲ ವಿಲ್ಲಂತಲ್ಲ, ಬವಿಗೂ ಮೊನ್ನೆ ಅಂತ ಹಿಂಸೆ ಕೊಡ್ಲಂತ ಅವ್ರ ಮನೆಯಲ್ಲಿ. ನಾವೆಂಥದಾರು ಮಾಡಿದ್ರೆ ಅಂತ ಅನ್ಕೋತಾರೆ ಏನೋ. ನಮ್ಮನೆ ಬೆಳ್ಳಿದು ತಲೆ ಹರಟೆ ಜಾಸ್ತಿ, ಬೇರೆ ಯಾರು ಗೊತ್ತಿಲ್ಲಂತೆ ಕಣೆ. ಬರೀ ಮದುಮಕ್ಕಳು, ಅವ್ರ ಅಮ್ಮ ತಂಗಿ ಅಷ್ಟೇ ಅಂತೆ. ಅಯ್ಯೋ ಹೌದಾ, ನಾನೇನೋ ಸುಮಾರು ಜನ ಬರ್ತಾರೆ ಅಂತ ಮಾಡಿದೆ. ಆಮೇಲೆ ಅಲ್ಲೇ ಒಂದು ಬಾಳೆಹಣ್ಣು ಒಳಗಡೆ ಮೆಣಸಿನ್ಕಾಯಿ ಹಾಕಿಟ್ಟಿದ್ದೆ. ಸರಿ ಹಂಗಾರೆ ಬೇಡ, ಹಾಗೆಲ್ಲ ಎಂತ ಮಾಡೋದು ಬೇಡ. ಎಂಥದ್ದು ಬೇಡ, ಸ್ವಲ್ಪ ತೆಪ್ಪು ನೀರು ನೀನು, ತಲೆ ಹೊರಟೆ ಇನ್ನ. ಥೋ ಲಕ್ಷ್ಮಕ್ಕ, ಅದ್ಯಾಕ್ರಿ ಜೋರು ಮಾಡ್ತೀರಾ? ಪಾಪ ಏನೋ ಖುಷಿಗೆ ಮಾಡೇದು ಮಗು. ಅಲ್ಲೇ ಪದ್ಮ,
ಈಗ ಹುಡುಗನ ತಾಯಿನ ಬಂದವ್ರು ಇಲ್ಲೇ ಮದುಮಕ್ಳ ಜೊತೆನೂ ಇರ್ತಾರ? ತಂಗಿನೂ ಇರ್ತದೆ ಏನೋ? ತಂಗಿ ಇರ್ತದಂತೆ, ಹುಡುಗನ ತಾಯಿ ಇರಲ್ಲಂತೆ, ಇಲ್ಲೇ ಅವ್ರ ತವ್ರ ಮನೆಗೆ ಹೋಗ್ಬರಂತೆ. ಓ ಹೌದಾ, ಅದೇ ನೋಡಿದೆ. ಓ ಬಂದ್ರೆ ಏನೋ, ಏನು ಬಂದ್ರು. ಸರಿ, ನೀವೆಲ್ಲ ಸರಿ ಮಾಡ್ಕೊಳ್ಳಿ, ನಾನು ಅಲ್ಲಿ ಎದುರಿಗೆ ಹೋಗ್ತೀನಿ. ಚಂದ್ರಮಾವ ಬನ್ರಿ. ಓ ಬಂದ್ರು, ಹಾ ಸರಿ ಸರಿ.